ಇವ್ರು ಸರಿ ಇಲ್ಲ ಬಿಟ್ಟು ಹೋಗ್ತಿದಾರೆ ಅಂತ ಅಳ್ತಿದ್ಯಾ ಡ್ರಾಕುಲ. ಅಳ್ಬೇಡ ಅಳ್ಬೇಡ. ಮಕ್ಕಳು ಗಾಳಿಪಟ ಹಾಕ್ತಿದಾರಾ? ಸರಿ ನಡಿ. ಅನ್ಯಾಯವಾಗಿ ನನ್ನ ಶಿಷ್ಯ ಆಗ್ಬಿಟ್ಟ ಅವನು. ಸ್ಕೂಲ್ ಮಕ್ಕಳು ನದಿ ಆ ಕಡೆ ಇದ್ದಾರಂತೆ. ಒಂದ್ಸಲ ಅವ್ರ ಜೊತೆ ಗಾಳಿಪಟ ಹಾರಿಸಿ ಒಂದೆರಡು ಹನಿ ಕಣ್ಣೀರ್ ಹಾಕ್ಬಿಟ್ಟು ಬರ್ತೀನಿ. ನಾನು ಬರ್ತೀನಿ. ಬನ್ನಿ. ನಾನ್ ನಿಮ್ ತಲೆ ತಿನ್ನಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ನೀವೇ ಒಂದು ಹಾಡು ಹೇಳ್ಬೋದಲ್ವೇನ್ರಿ? ಬೇಡ ಬಿಡಿ, ಈ ಹಾಡು ಈ ಕವಿತೆ ಸವಾಸನ ಬೇಡ. ನಾನ್ ನಿಮ್ಗೇನು ಹೇಳ್ದೆ ಹಂಗಂಗೆ ಕೈ ಮುಗ್ದು ನನ್ನ ಈ ಹೆಣ ತಗೊಂಡು ಮಂಡ್ಯಾಗ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅನ್ಸಿದ್ರೆ ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೆ ಹೇಳ್ಬೇಕು ನನಗೆ ಗೊತ್ತಾಗಿಲ್ಲ. ಮನಸ್ಸು ಹಗುರ ಆಗೋದಾದ್ರೆ ಹೇಳಿ, ಒಳಗೆ ಇಟ್ಕೋಬೇಡಿ. ನಾನ್ ನಿಮ್ಮನ್ನ ಎರಡೂ ಕಣ್ಣಲ್ಲಿ ನೋಡೋವರೆಗೂ ಇಡಿಯೇಟ್ ಆಗಿದ್ದೆ, ಲೋಫರ್ ಆಗಿದ್ದೆ. ಆದ್ರೆ ತುಂಬಾ ಆನಂದವಾಗಿದ್ದೆ ಕಣ್ರಿ. ನಿಮ್ಮನ್ನ ಇಷ್ಟ ಪಡ್ತಾ ಪಡ್ತಾ ಹುಡುಗಿ ದದ್ದು ಪೆದ್ ಮುಂಡೆದು ಒಪ್ಕೋತಾಳೆ, ಒಪ್ಕೊಳ್ಳಿಲ್ಲ ಅಂದ್ರೆ ಓದು ಒಪ್ಸ್ಬಿಡೋಣ ಅಂತ ನನಗೆ ನಾನೇ ಅನ್ಕೊಂಡ್ಬಿಟ್ಟೆ. ಪ್ರೀತಿ ಹುಡ್ತು, ಲೈಫ್ ಸ್ವಲ್ಪ ಸರಿ ಹೋಯ್ತು ಅನ್ಕೊಂಡೆ. ಆದ್ರೆ ಯಾವಾಗ ನೀವು ನಾನು ಕುತ್ತಿಗೆ ಪಟ್ಟೆ ಇಟ್ಕೊಂಡು ಸೈಡ್ಗೆ ಹಾಕಿದ್ರು ಅವತ್ತು ಬಂತು ನೋಡ್ರಿ ಕಣ್ಣೀರು. ಅದ್ರ ಸ್ನಾನ ಮಾಡಿ ಪೂರ್ತಿ ಸರಿ ಹೋಗ್ಬಿಡ್ತು ನನ್ನ ಲೈಫು. ನನ್ನ ಪ್ರಕಾರ ಸರಿ ಹೋಗೋದು ಅಂದ್ರೆ ಸಾವು. ಅಂದ್ಕೊಂಡಿದ್ದೆಲ್ಲ ಆಗಲ್ಲ ಅಂತ ಹೇಳ್ಕೊಟ್ರಿ, ಜೀವನವೇ ಬೇರೆ ಕನಸೇ ಬೇರೆ ಅಂತ ಹೇಳ್ಕೊಟ್ರಿ, ಸತ್ತ ಮೇಲೆ ಉಸಿರಾಡೋದು ಹೇಗೆ ಅಂತ ತಿಳಿಸ್ಕೊಟ್ರಿ. ಮೊದ್ಲೇ ಟೀಚರ್ ಅಲ್ವಾ? ನೀವು ನನ್ಗೆ ನಗೋದನ್ನ ಕಲ್ಸ್ಕೊಟ್ರಿ. ಎಷ್ಟೋ ದಿವಸದ ನಂತರ ನನ್ನಕ್ಕೆ ಅಂದ್ಕೊಂಡಿದ್ನೆಲ್ಲ ಬಾಯ್ ಬಿಟ್ಟು ಹೇಳಿದೆ. ಕೊರ್ಗಿ ಕೊರ್ಗಿ ಸಾಯೋರ್ದೇನಾದ್ರೂ ಕಾಂಪಿಟೇಷನ್ ಇಟ್ರೆ ಫಸ್ಟ್ ನೀವೇ ಬರ್ತೀರಾ. ಕ್ಷಮಿಸಿ, ಇದು ನನ್ನ ಹತ್ರನೇ ಇತ್ತು. ಇದರಲ್ಲಿ ಮುಸುರು ಸತ್ ಕೇಳಿಸುತ್ತೆ. ಇದನ್ನ ಎದೆಗೆ ಹೊತ್ಕೊಂಡ್ರೆ ನೀವು ಮಗು ತರ ನನ್ನ ಎದೆ ಮೇಲೆ ಮಲಗ್ದಾಗುತ್ತೆ. 2 ಗಂಟೆ ನೀವು ನನ್ನ ಭುಜದ ಮೇಲೆ ಒರ್ಗಿ ಬಿಟ್ಟೋದಿ ಜುಮ್ಕಿ ಆ ದೇವ್ರು ಕೊಟ್ಟಿರೋ ಗಿಫ್ಟು. ನಿಮ್ ನೆನಪಿಗೆ ಇದು ನಾನು ಇಟ್ಕೊಳ್ಳ. ಅದು ನಿಮ್ಮ ಹತ್ರನೇ ಇತ್ತು ಅಂತ ನನಗೆ ಗೊತ್ತಿತ್ತು. ನೀವಂದ್ರೆ ನನ್ಗೆ ತುಂಬಾ ಇಷ್ಟ. ಹುಷಾರಾಗಿ ಹುಟ್ಟಾಕಿ, ಇದನ್ನ ಎಲ್ಲ ಹೋಗಿದ್ದು.
ಇಷ್ಟೆಲ್ಲ ಆದ್ಮೇಲೂ ಉಲ್ಟಾ ಏನಾದ್ರೂ ಹೇಳಿದ್ರೆ ನೀನು ನೀರು ತಳಿ ನಾನು ಬಿದ್ದು ಬರ್ತೀನಿ. ಬದುಕ್ಬಿಟ್ಟ ಗಣೇಶ. ನಾನು ಬದುಕ್ಬಿಟ್ಟೆ.